ಈ ವಿಡಿಯೋದಲ್ಲಿ ನಾನು ಒಂದು ಸಿಂಪಲ್ ಕುಚ್ಚು ಡಿಸೈನ್ ತೋರಿಸ್ತಾ ಇದ್ದೀನಿ. ಇದಕ್ಕೆ ಈ ರೀತಿ ಬೀಡ್ಸ್ ತೊಗೊಂಡಿದ್ದೀನಿ, ಪೈಪ್ ಬೀಡ್ಸ್ ಥರ ಚಿಕ್ಕದು. ಆಲ್ರೆಡಿ ನಾಟ್ನ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಫಸ್ಟ್ 5 ಚೈನ್ನ ಹಾಕೋಬೇಕು. ಫೈವ್ ಚೈನ್ನ ಹಾಕ್ಕೊಂಡು ಒಂದು ಸಿಂಗಲ್ ಕ್ರೋಶೆ ಹಾಕಿ ಫಿಕ್ಸ್ ಮಾಡ್ಕೋಬೇಕು. ಸಿಂಗಲ್ ಕ್ರೋಶೆ ಆದಮೇಲೆ 2 ಚೈನ್ನ ಹಾಕೋಬೇಕು. 2 ಚೈನ್ ಆದಮೇಲೆ ಒಂದು ಸತಿ ದಾರಾನ ಸುತ್ಕೋಬೇಕು. ಸುತ್ತಕೊಂಡು ಈ 5 ಚೈನ್ ಗ್ಯಾಪ್ ಇರುತ್ತಲ್ಲ, ಅಷ್ಟೇ ಗ್ಯಾಪ್ನ ಒಂದು ಅಂದಾಜು ಮೇಲೆ ಒಂದು ಡಬಲ್ ಕ್ರೋಶೆನ ಹಾಕೋಬೇಕು. ಡಬಲ್ ಕ್ರೋಶೆ ಆದಮೇಲೆ ಒಂದು ಬೀಡನ್ನ ತೊಗೋಬೇಕು. ಥ್ರೆಡ್ ಒಳಗೆ ಹಾಕಿ ಒಂದು ಬೀಡ್ ಲಾಕ್ನ ಮಾಡ್ಕೋಬೇಕು. ಇದಾದಮೇಲೆ ಈ ಡಬಲ್ ಕ್ರೋಶೆ ಗ್ಯಾಪ್ ಏನು ಬಿಟ್ಟಿರ್ತೀವಿ ಅದ್ರ ಒಳಗಡೆ ಡಬಲ್ ಕ್ರೋಶೇಸ್ನ ಹಾಕೋಬೇಕಾಗತ್ತೆ. ಸೇಮ್ ಬೀಡ್ ಲೆಂತ್ಗೆ ಡಬಲ್ ಕ್ರೋಶೇಸ್ ಬರಬೇಕು. ಆ ಗ್ಯಾಪ್ ಒಳಗೆ ಎಷ್ಟು ಡಬಲ್ ಕ್ರೋಶೇಸ್ ಹಿಡಿಸುತ್ತೋ ಅಷ್ಟು. 4 ಹಿಡಿಸಿದ್ರೆ 4, 5 ಹಿಡಿಸಿದ್ರೆ 5. ನನಗೆ 5 ಹಿಡಿಸುತ್ತೆ, ಸೊ ನಾನು 5 ಮಾಡ್ಕೋತೀನಿ. ಏನಾದರೂ ಈ ಪೈಪ್ ಬೀಡ್ ಸ್ವಲ್ಪ ಉದ್ದ ತೊಗೊಂಡಿದ್ರೆ ಇನ್ನೊಂದು ಸ್ವಲ್ಪ ದಾರನ ಉದ್ದ ಎಳ್ಕೊಂಡು ಡಬಲ್ ಕ್ರೋಶೇಸ್ನ ಹಾಕೋಬೇಕಾಗತ್ತೆ. 5 ಡಬಲ್ ಕ್ರೋಶೆ ಹಾಕಿ ಮುಗಿಸಿದ್ದೀನಿ. ಈಗ ಇದನ್ನು ಫಿಕ್ಸ್ ಮಾಡ್ಕೊಳ್ಳೋದು ಸಿಂಗಲ್ ಕ್ರೋಶೆ ಹಾಕಿ ಅಲ್ಲ, ಒಂದು ಸಲ ದಾರಾನ ಸುತ್ತಕೊಂಡು ಈ 5 ಚೈನ್ ಗ್ಯಾಪ್ ಎಷ್ಟು ಬಿಟ್ಟಿದ್ದೀವೋ ಅಂದಾಜಾಗಿ ನೋಡಿಕೊಂಡು ಒಂದು ಡಬಲ್ ಕ್ರೋಶೆ ಹಾಕಿ ಫಿಕ್ಸ್ ಮಾಡ್ಕೋಬೇಕು. ಈಗ ಮತ್ತೆ ಇನ್ನೊಂದು ಬೀಡನ್ನ ಥ್ರೆಡ್ ಒಳಗೆ ಹಾಕಿ ಒಂದು ಬೀಡ್ ಲಾಕ್ ಮಾಡಿಕೊಂಡು ಮತ್ತೆ 5 ಡಬಲ್ ಕ್ರೋಶೇಸ್ನ ಗ್ಯಾಪ್ ಒಳಗೆ ಹಾಕೋಬೇಕು. ಡಬಲ್ ಕ್ರೋಶೆ ಹಾಕಾಯಿತು. ಈಗ ಮತ್ತೆ ಅದನ್ನು ಫಿಕ್ಸ್ ಮಾಡ್ಕೊಳ್ಳೋಕ್ಕೆ ಒಂದು ಡಬಲ್ ಕ್ರೋಶೆ, ಮತ್ತೆ ಒಂದು ಬೀಡನ್ನ ಹಾಕ್ಕೊಂಡು ಹಾಗೆ ಕಂಟಿನ್ಯೂ ಮಾಡೋದು. ಇದು ಮುಗ್ದಿದೆ. ನನಗೆ ಬರೀ 3 ಸಾಕು. ಇನ್ನು ಜಾಸ್ತಿ ಬೇಕಿದ್ರೆ ಕಂಟಿನ್ಯೂ ಮಾಡ್ಬೋದು. 5, 7, 9 ಈ ಥರ ಕಂಟಿನ್ಯೂ ಮಾಡ್ಬೋದು. ನಂದು 3ಗೆ ಮುಗ್ದಿರೋದ್ರಿಂದ ನಾನು ಒಂದು ಸಿಂಗಲ್ ಕ್ರೋಶೆ ಹಾಕಿ ಲಾಸ್ಟ್ ಒನ್ನ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಮತ್ತೆ 5 ಚೈನ್ನ ಹಾಕೋಬೇಕು. ಇದು ಟ್ಯಾಸಲ್ಸ್ಗೋಸ್ಕರ ಹಾಕ್ಕೊಂಡು ಒಂದು ಸಿಂಗಲ್ ಕ್ರೋಶೆ ಹಾಕಿ ಫಿಕ್ಸ್ ಮಾಡ್ಕೋಬೇಕು. ಇದಾದಮೇಲೆ 2 ಚೈನ್ ಹಾಕೋಬೇಕು. ಸ್ಟಾರ್ಟಿಂಗ್ ಮಾಡಬೇಕಾದ್ರೆ 2 ಚೈನ್ ಹಾಕೋಬೇಕು. ಈಗ 5 ಚೈನ್ ಅಂದಾಜು ಮೇಲೆ ನೋಡಿಕೊಂಡು ಒಂದು ಡಬಲ್ ಕ್ರೋಶೆನ ಹಾಕೋಬೇಕಾಗತ್ತೆ. ಈಗ ಮತ್ತೆ ಒಂದು ಬೀಡನ್ನ ಹಾಕ್ಕೊಂಡು 5 ಡಬಲ್ ಕ್ರೋಶೇಸ್ನ ಗ್ಯಾಪ್ ಒಳಗೆ ಹಾಕೋಬೇಕು. ಇದೇ ಥರ ಕಂಟಿನ್ಯೂ ಆಗುತ್ತೆ ಡಿಸೈನು. ಮುಂಚೆನೇ ಹೇಳ್ದಂಗೆ ಇದನ್ನು 3 ಹಾಕೋಬೋದು, 5 ಅಥವಾ 9 ಹಾಕೋಬೋದು. ಆ ಡಿಸೈನ್ ಕೇಳೋ ಥರ ಮಾಡ್ಕೊಂಡು ಹೋದರೆ ಆಯಿತು, ಕಂಪ್ಲೀಟ್ ಆಗುತ್ತೆ ಡಿಸೈನು. ಇದು ಮುಗ್ದಿದೆ, ಈ ರೀತಿ ಕಾಣಿಸ್ತಿದೆ. ಟ್ಯಾಸಲ್ ಕೂಡ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಗೋಲ್ಡ್ ಕಲರಲ್ಲಿ. ಥ್ಯಾಂಕ್ ಯು.